A very good morning. You're watching News 9 with me, Deepak Bopanan. First up, after the arrest made by the police in the Belagavi case for the violation of prohibitory orders, one would expect the situation to improve. But it looks like the case will just not die down. Here's a report. Hatne tarik vargu, Section 35 KP Act, Karnataka Police Kaide, Mana Jilla Adhikari galu horadisidare. So 35 KP Act prakara, yavade meravanige, ghoshane, bhashana, ಮತ್ತೆ ಜಾಥಾ ಗುಂಪಲ್ಲಿ ಎಲ್ಲೋ ಹೋಗಬಾರದು ಮತ್ತೆ ಅದಕ್ಕೆ ನಿರ್ಬಂಧನೆ ಇದೆ. Yes, this was the decision taken after tension escalated yesterday. Prohibitory orders imposed till August 10th. But KRV and MES don't seem to care. Belagavi stands divided as KRV have raised their voice against MES's claims over the district. The local police have had a tough time ensuring law and order is maintained in the busy town of Belagavi and Yellur nearby. To make things worse, Shiv Sena activists too arrived in Belagavi and took to burning effigies, symbolic of Karnataka government, to express their dissent. Protests have become a common thing in this border district. To make the already strained situation worse, more KRV activists are expected to reach Belagavi today. Going by the sensitivity of the issue and the nature of protest, police have deployed extra security and called for reinforcements. Security along the border has been tightened. Cops have already started making arrests and stated that any person indulging in act of gundagiri will be booked under Section 188 of IPC. Any person found to be a part of a discussion or debate on language preference or something similar will be arrested. With more reinforcements and prohibitory orders in place, Belagavi police hope to bring the situation under control. 2,000 more KRV activists will be joining the protest with very little care for the prohibitory orders, even if it means getting arrested and being thrown behind bars. Shrikant Kubakaddi for News 9, Belagavi. Well, over 50 KRV activists have been detained at Haveri and they were arrested while they were on their way to Yellur to take on MES activists. They were stopped near Kelagiri toll gate in Haveri districts, Ranabenur Taluk. Now, the KRV shouted slogans that come what may, they will hoist Karnataka flag in Yellur today. Yesterday, the police also restricted Shiv Sena MLA Divakar Vate and his supporters from moving towards Yellur. Joining us is the state president for KRV, Narayan Gowda. Ms. Narayan Gowda, could you explain what is the plan of action today? Karnataka Rakshana Vedikiya Savidaru Karyakartaruna Kelave ಬೆಳಗಿನ ಜಾವ ಬಂಧಿಸಿದ್ದಾರೆ. ಮತ್ತೆ ನಾವು ಸಹ ಸುಮಾರು 100 ವಾಹನಗಳಲ್ಲಿ ಬೆಳಗಾವಿ ಹೆಳ್ಳೂರು ಕಡೆ ಹೊರಟಿದ್ದೀವಿ. ಸುಮಾರು 1,000ಕ್ಕೂ ಹೆಚ್ಚು ಕಾರ್ಯಕರ್ತರು ನನ್ನ ಜೊತೆಯಲ್ಲಿದ್ದಾರೆ. ನಾವು ಏನು ನಿನ್ನೆ ಬಂದು ಬೆಳಗಾವಿಯಲ್ಲಿ ಬಂದು ಮಹಾರಾಷ್ಟ್ರ ಶಿವಸೇನೆಯ ಗೂಂಡಾಗಳು, ಮಹಾರಾಷ್ಟ್ರ ಏಕೀಕರಣ ಸಮಿತಿಯ ಗೂಂಡಾಗಳು ಏನು ನಿನ್ನೆ ಬೆಳಗಾವಿಯಲ್ಲಿ ಕನ್ನಡದ ಬಾವುಟಕ್ಕೆ ಬೆಂಕಿ ಹಚ್ಚಿರು, ಕರ್ನಾಟಕ ಸರ್ಕಾರದ ಶವಯಾತ್ರೆ ಮಾಡಿದ್ರು, ಆ ಗೂಂಡಾಗಳಿಗೆ ಶಿವಸೇನೆ ಶಾಸಕರು ಮತ್ತೆ ಆ ಗೂಂಡಾಗಳಿಗೆ ಇವತ್ತು ಪಾಠವನ್ನ ಕಲಿಸ್ಬೇಕು, ಬುದ್ಧಿ ಕಲಿಸ್ಬೇಕು. ಆ ಗೂಂಡಾ ಶಕ್ತಿಯನ್ನ ಬೆಳಗಾವಿಯಲ್ಲಿ ಇನ್ಯಾವತ್ತೂ ತಲೆ ಹೆತ್ತದಂತೆ ದಮನ ಮಾಡಬೇಕು ಅನ್ನೋ ತೀರ್ಮಾನ ಮಾಡಿ ಸಾವಿರಾರು ಸಂಖ್ಯೆಯಲ್ಲಿ ನಾವು ಈಗ ಬೆಳಗಾವಿ ಕಡೆ ಹೊರಟಿದ್ದೀವಿ. ಆ ಬೆಳಗಿನ ಜಾವ ಮತ್ತು ರಾತ್ರಿ ಸುಮಾರು ಸಾವಿರಾರು ನನ್ನ ಕಾರ್ಯಕರ್ತರನ್ನ ಬಂಧಿಸಿದ್ದಾರೆ. ಆದರೂ ಸಹ ನಾವು ಎಲ್ಲ ಹೆದ್ದಾರಿಗಳು ಪೊಲೀಸ್ ಬಿಗಿ ಬಂದೋಬಸ್ತಲ್ಲಿದೆ, ಎಲ್ಲೂ ನೋಡೋದು ಪೊಲೀಸ್ನವರ ಸರ್ಪಗಾವಲಿದೆ.
ಎಲ್ಲೂ ನೋಡಿದ್ರು ಸಾವಿರಾರು ಜನ ಪೊಲೀಸ್ನವರು ಹೆದ್ದಾರಿಗಳಲ್ಲಿ ಬಂದ್ ಮಾಡಿಕೊಂಡು ಕಾಯ್ತಾ ಇದ್ದಾರೆ. ನಾವು ಈಗ ಹೈವೇಯನ್ನ ಬಿಟ್ಟಿದ್ದೀವಿ, ಹೈವೇ ಬಿಟ್ಟು ಹಳ್ಳಿಯ ರಸ್ತೆಯಲ್ಲಿ ನಾವು ಬೆಳಗಾವಿ ಕಡೆ ಹೊರಟಿದ್ದೀವಿ. ಸುಮಾರು ಈಗ ಹುಬ್ಬಳ್ಳಿಯಿಂದ ಒಂದು 20 ಕಿಲೋಮೀಟರ್ ದೂರದಲ್ಲಿ ನಾವು ಪ್ರಯಾಣ ಮಾಡ್ತಾ ಇದ್ದೀವಿ. ಅಲ್ಲಿಂದ ನಾವು ನೇರವಾಗಿ ಬೆಳಗಾವಿಗೆ ಹೋಗ್ಬೇಕು ಅನ್ನೋ ತೀರ್ಮಾನವನ್ನ ಮಾಡಿದೀವಿ. ಬೆಳಗಾವಿಯ ಎಳ್ಳೂರಿಗೆ ಹೋಗ್ತೀವಿ, ಅಲ್ಲಿ ಕನ್ನಡದ ಧ್ವಜಸ್ತಂಭವನ್ನ ಸ್ಥಾಪನೆ ಮಾಡ್ತೀವಿ. ಬೆಳಗಾವಿ ಕರ್ನಾಟಕದ ಅವಿಭಾಜ್ಯ ಅಂಗ ಅನ್ನುವ ಘೋಷಣೆ ನಾವು ಮಾಡಲೇಬೇಕು ಅನ್ನೋ ತೀರ್ಮಾನವನ್ನ ಮಾಡಿದ್ದೀವಿ. ಶಿವಸೇನೆಯ ಶಾಸಕರಿಗೆ ನೇರವಾಗಿ ಸವಾಲು ಹಾಕ್ತಾ ಇದ್ದೀವಿ. ದಮ್ಮಿದ್ರೆ ಶಿವಸೇನೆಯ ಶಾಸಕರು ನಮ್ಮನ್ನ ಬಂದು ತಡಿಲಿ. ಇವತ್ತು ಏನು ಬೆಳಗಾವಿಗೆ ಕದ್ದು ಮುಚ್ಚಿ ಬಂದು ಇಲ್ಲಿ ಪುಂಡಾಟಕ್ಕೆ ಗೂಂಡಾಗಿರಿ ಮಾಡುವಂತ ಶಿವಸೇನೆ ಒಂದು ರೀತಿಯಲ್ಲಿ ಭಯೋತ್ಪಾದಕರು. ಅವರು ಭಯೋತ್ಪಾದನೆಯನ್ನ ಕರ್ನಾಟಕದ ನೆಲದಲ್ಲಿ ಉಂಟು ಮಾಡುವಂತ ಶಿವಸೈನಿಕರಿಗೆ ತಕ್ಕ ಪಾಠವನ್ನ ಕಲಿಸಬೇಕು ಅನ್ನೋ ತೀರ್ಮಾನವನ್ನ ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ KRV ಮಾಡಿದೆ. ಹಾಗಾಗಿ ನಾವೆಲ್ಲರೂ ಸಹ ಇವತ್ತು ಸಾವಿರಾರು ಸಂಖ್ಯೆಯಲ್ಲಿ ಬೆಳಗಾವಿ ಕಡೆ ಹೊರಟಿದ್ದೀವಿ. ಸುಮಾರು ನನ್ನ ಜೊತೆಯಲ್ಲಿ 100 ವಾಹನಗಳಿದ್ದಾವೆ, ಸಾವಿರಾರು ಕಾರ್ಯಕರ್ತರಿದ್ದಾರೆ. ಹಾಗಾಗಿ ನಮ್ಮನ್ನ ಇನ್ನೂ ಪೊಲೀಸ್ ಬಂಧನದಿಂದ ನಾವು ಎಲ್ಲೂ ಸಹ ಪೊಲೀಸ್ನರ ಕೈ ಸಿಗದೆ ಈಗ ನಾವು ಬೆಳಗಾವಿ ಕಡೆ ಹೊರಟಿದ್ದೀವಿ. ಬೆಳಗಾವಿಗೆ 9:30 ಬೆಳಗಾವಿಗೆ ನಾವು ಹೋಗ್ತೀವಿ. ಕಿತ್ತೂರಾಣಿ ಚೆನ್ನಮ್ಮನ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಅಲ್ಲಿಂದ ಎಳ್ಳೂರಿಗೆ ಕಾಲ್ನಡಿಗೆಯಲ್ಲಿ ಎಳ್ಳೂರಿಗೂ ಹೋಗ್ಬೇಕು ಅನ್ನೋ ತೀರ್ಮಾನವನ್ನ ನಾವು ಮಾಡಿದ್ದೀವಿ. ರೈಟ್, ನೀವು ಹೇಳಿದ್ರೆ ಇವಾಗ ಅರೆಸ್ಟ್ ಆಗಿದ್ದಾರೆ ಅಂತ, ಎಷ್ಟು ಜನ ಅರೆಸ್ಟ್ ಆಗಿದ್ದಾರೆ ನಿನ್ನೆ ರಾತ್ರಿಯಿಂದ ಅಂತ ಹೇಳ್ಬೋದು? ನಿನ್ನೆ ರಾತ್ರಿಯಿಂದ ಸುಮಾರು 1,000 ಜನ ಬಂಧನಕ್ಕೆ ಬಂಧನ ಮಾಡಿದ್ದಾರೆ. ಸುಮಾರು ಬೆಳಗಾವಿಯಲ್ಲೇ ಬೆಳಗಾವಿ ಎಲ್ಲ ತಾಲೂಕಿನಿಂದ 600-700 ಜನ ನಮ್ಮ ಮುಖಂಡಗಳನ್ನ ರಾತ್ರಿ ಬಂಧಿಸಿದ್ದಾರೆ. ಮತ್ತೆ ಈಗ ಸುಮಾರು ಬೆಳಗಿನ ಜಾವದಲ್ಲಿ ಬಿಜಾಪುರ, ಗದಗು, ರಾಯಚೂರು ಕಡೆಯಿಂದ ಬಂದಂತ ಕಾರ್ಯಕರ್ತರನ್ನ ಕೆಲವೊಂದು ತಂಡಗಳನ್ನ ಇವತ್ತು ಅರೆಸ್ಟ್ ಮಾಡಿದ್ದಾರೆ. ಹಾಗೆ ನಾವು ಈಗ ಬಹುಶಃ ನಾವು ಚಿತ್ರದುರ್ಗದ ನಂತರ ನಮ್ಮನ್ನ 3 ಕಡೆ ಬಂಧಿಸಬೇಕು ಅನ್ನೋ ಪ್ರಯತ್ನ ಮಾಡಿದ್ರು ಪೊಲೀಸ್ನವರು. ಅವರ ಕಣ್ಣು ತಪ್ಪಿಸಿ ನಾವು ಒಂದು ಹಳ್ಳಿಯ ಬೇರೆ ರಸ್ತೆಯನ್ನ ಇಟ್ಕೊಂಡು ಹೆದ್ದಾರಿಯನ್ನ ಬಿಟ್ಟು ನಾವು ಬೇರೆ ಕಡೆ ಈಗ ಹೊರಟಿದ್ದೀವಿ. ಈಗ ಹತ್ತತ್ರ ಸುಮಾರು ಹುಬ್ಬಳ್ಳಿಯಿಂದ ಒಂದು 10-15 ಕಿಲೋಮೀಟರ್ ದೂರದಲ್ಲಿ ನಾವು ಹೆದ್ದಾರಿಯನ್ನ ಬಿಟ್ಟು ಪ್ರತ್ಯೇಕವಾದಂತ ರಸ್ತೆಯಲ್ಲಿ ಬೆಳಗಾವಿ ಕಡೆ ಹೊರಟಿದ್ದೀವಿ. ಬೆಳಗಾವಿಗೆ ಹೋಗೇ ಹೋಗ್ತೀವಿ. ಕರವೇ ಏನು ಶಿವಸೇನೆಯ ಗೂಂಡಾಗಳಿಗೆ ಏನ್ ಸವಾಲು ಹಾಕಿತ್ತು ಆ ಸವಾಲನ್ನ ಸ್ವೀಕರಿಸಿ ಅಲ್ಲಿ ಬೆಳಗಾವಿಯ ಎಳ್ಳೂರಿನಲ್ಲಿ ಕನ್ನಡದ ಧ್ವಜಸ್ತಂಭವನ್ನ ಹಾಕುವಂತದ್ದು. ಇನ್ಯಾವತ್ತು ಬೆಳಗಾವಿಯಲ್ಲಿ ಶಿವಸೈನ್ಯ ಪುಂಡಾಟಕ್ಕೆ ನಡೆದಿದೆ ಅವ್ರನ್ನ ದಮನ ಮಾಡುವಂತ ಕೆಲಸಕ್ಕೆ ಕರವೇ ಸಜ್ಜಾಗ್ತಾ ಇದೆ. ನಾರಾಯಣಗೌಡ್ರೆ, ಇವಾಗ ಇಲ್ಲಿ ನೀವು ಹೇಳ್ತಿದ್ದೀರಾ ಇವಾಗ ತಪ್ಸ್ಕೊಂಡು ಹಳ್ಳಿ ಕಡೆಯಿಂದ ಹೋಗ್ತಿದ್ದೀರಾ ಅಂತ, ಅಲ್ಲಿ ಹೆವಿ ಬಂದೋಬಸ್ತ್ ಮಾಡಿದ್ದಾರೆ ಪೊಲೀಸ್ ಅವರು ಮತ್ತೆ ಇವರು BSF ಅವರು ಇದ್ದಾರೆ ಬೆಳಗಾವಿಯಲ್ಲಿ. ಸೊ ನೀವು ಇವಾಗ ಅಲ್ಲಿ ಒಳಗಡೆ ಹೋದ್ಮೇಲೆ ನೀವು ನಡ್ಕೊಂಡು ಹೋಗೋದಂತ ಹೇಳಿದ್ರೆ ಅಲ್ಲಿ ಅರೆಸ್ಟ್ ಮಾಡಿದ್ರೆ ಏನ್ ಮಾಡ್ತೀರಾ ನೀವು? ಬಹುಶಃ ನಾವು ವಾಹನಗಳಲ್ಲಿ ಇಲ್ಲಿಂದ ಹೊರಟಿದೀವಿ. ಮತ್ತೆ ನಾವು ಕಿತ್ತೂರಾಣಿ ಚೆನ್ನಮ್ಮನ ಸರ್ಕಲ್ಗೆ ಹೋಗ್ಬೇಕು, ಅಲ್ಲಿ ಒಂದು ಮಾಲಾರ್ಪಣೆಯನ್ನ ಮಾಡಿ ಅಲ್ಲಿಂದ ಪಾದಯಾತ್ರೆಯಲ್ಲಿ ಹೋಗ್ಬೇಕು ಎಳ್ಳೂರಿಗೆ ಅನ್ನೋ ತೀರ್ಮಾನವನ್ನ ಮಾಡಿದೀವಿ. ಹಾಗಾಗಿ ನಮ್ಮ ಇರುವಂತ ಕಾರ್ಯಕರ್ತರನ್ನ ಇವತ್ತು ಬಂಧಿಸೋದಾದ್ರೆ ನಾನು ನೇರವಾಗಿ ಪೊಲೀಸ್ನವರಿಗೆ ಸವಾಲು ಹಾಕ್ತಾ ಇದ್ದೀನಿ. ಮಹಾರಾಷ್ಟ್ರದಿಂದ ಶಿವಸೇನೆಯ ಗೂಂಡಾಗಳು ಕರ್ನಾಟಕದಲ್ಲಿ ಬಂದು ಗುಂಡಾಗಿರಿ ಮಾಡ್ತಾರೆ, ಕನ್ನಡ ಬಾವುಟ ಸುಡ್ತಾರೆ, ಕರ್ನಾಟಕ ಸರ್ಕಾರ ಶವಯಾತ್ರೆ ಮಾಡ್ತಾರೆ ಅನ್ನೋದಾದ್ರೆ ಅವರು ಧಾರಾಳವಾಗಿ ಬಂದು ಹೋಗೋದಾದ್ರೆ ಅವ್ರನ್ನ ಸಹಿಸ್ಕೊಳ್ಳೋದಾದ್ರೆ ನಮ್ಮ ಪೊಲೀಸ್ ವ್ಯವಸ್ಥೆ ನಮ್ಮನ್ನ ಯಾಕೆ ಬಂಧಿಸ್ಬೇಕು? ನನ್ನ ಕಾರ್ಯಕರ್ತನ ಯಾಕೆ ಬಂಧಿಸ್ಬೇಕು? ಈ ಬಂಧನ ಮಾಡಿ ನನ್ನ ಕಾರ್ಯಕರ್ತನ ಬಂಧಿಸೋದ್ರಿಂದ ಅದು ನಮ್ಮ ಸರ್ಕಾರ ಮತ್ತು ನಮ್ಮ ಪೊಲೀಸ್ ಇಲಾಖೆಗೆ ಆಗುವಂತ ಅವಮಾನವೇ ಹೊರತು ಅದು ಬೇರೆ ಏನೂ ಅಲ್ಲ. ಹಾಗಾಗಿ ನಮ್ಮನ್ನು ತಡಿಬೇಡಿ, ದಯವಿಟ್ಟು ನಮ್ಮನ್ನ ಎಳ್ಳೂರಿಗೆ ಹೋಗೋವರೆಗೂ ನಮ್ಮನ್ನು ಬಿಡಬೇಕು ಅಂತ ಹೇಳಿ ನಾನು ಪೊಲೀಸ್ನರಲ್ಲಿ ಮನವಿ ಮಾಡ್ಕೋತಾ ಇದ್ದೀನಿ. ಬೆಳಗಾವಿಗೆ ಹೋಗೇ ಹೋಗ್ತೀವಿ, ಬೆಳಗಾವಿಯಿಂದ ಎಳ್ಳೂರಿಗೆ ಹೋಗ್ಬೇಕು ಅನ್ನೋ ತೀರ್ಮಾನದಲ್ಲಿ ರಾಜಿ ಇಲ್ಲ. ಪೊಲೀಸ್ನವರು ನಮ್ಮನ್ನ ಲಾಠಿ ಚಾರ್ಜ್ ಮಾಡಿದ್ರು ಅಷ್ಟೇ, ಏನ್ ಮಾಡಿದ್ರು ಅಷ್ಟೇ, ನಮ್ಮ ತೀರ್ಮಾನದಿಂದ ದೂರ ಉಳಿಯುವಂತ ಪ್ರಶ್ನೆನೇ ಇಲ್ಲ.
ನಾರಾಯಣ್ ಗೌಡ್ರೆ, ಇವಾಗ ಅಲ್ಲಿ ಹೋಗ್ಬಿಟ್ಟು ಇವಾಗ ಪವರ್ ಪ್ರಾಹಿಬಿಟ್ರಿ ಆರ್ಡರ್ಸ್ ಇದೆ, ಅರೆಸ್ಟ್ ಆಗೋ ಚಾನ್ಸ್ ಇದೆ, ಅಲ್ಲಿ ಗಲಾಟೆ ಆಗೋ ಚಾನ್ಸ್ ಇದೆ. ನೀವು ಇವಾಗ ಶಿವಸೇನೆ ಜೊತೆ ಕಾಂಪ್ರಮೈಸ್ ಮಾಡಿ ಈ ಮ್ಯಾಟರ್ನ ಸೆಟಲ್ ಮಾಡೋ ಸಂಭಾವನೆಗಳಿದೆಯಾ? ಅಂತ ಸಂಸ್ಕಾರ ಶಿವಸೇನೆಗೆ ಎಲ್ಲಿಂದ ಬರಬೇಕು? ಇವತ್ತು ಸೆಟ್ಲ್ಮೆಂಟ್ ಮತ್ತೊಂದು ಇನ್ನೊಂದು ಪ್ರಶ್ನೆ ಏನು ಇರ್ತಿರ್ಲಿಲ್ಲ. ಬೆಳಗಾವಿ ಅವಿಭಾಜ್ಯ ಅಂಗ, ಕರ್ನಾಟಕದ ಅವಿಭಾಜ್ಯ ಅಂಗ ಅಂತ ಹೇಳಿ ಮಹಾಜನ್ ವರದಿಯನ್ನಲ್ಲಿ ಹೇಳಿದಾಯ್ತು. ಮಹಾಜನ್ ರಿಪೋರ್ಟ್ ಕೊಟ್ಟವರು ಮಹಾರಾಷ್ಟ್ರದ ಅವರೇ, ಅವರೇನು ಕರ್ನಾಟಕದವರಲ್ಲ. ಮಹಾಜನ್ ತೀರ್ಪು ಬಂದ ಮೇಲೆ ಹುಟ್ಟ ಹೊಡೆದಂತ ಮಹಾರಾಷ್ಟ್ರದ ಗೂಂಡಾಗಳಿಗೆ ಅದು ರಾಜಕೀಯ ಇಶ್ಯೂ ಆಗಿದೆ. ಇವತ್ತು ಇನ್ನೇನು ಕೆಲವೇ ತಿಂಗಳಲ್ಲಿ ಮಹಾರಾಷ್ಟ್ರದಲ್ಲಿ ಚುನಾವಣೆ ನಡೆಯೋದ್ರಿಂದ ಇವತ್ತು ಕರ್ನಾಟಕ ಬೆಳಗಾವಿಯ ಗಡಿ, ಮಹಾರಾಷ್ಟ್ರದ ಗಡಿ ವಿಚಾರ ಇಟ್ಕೊಂಡು ಇವತ್ತು ರಾಜಕೀಯ ಮಾಡಲಿಕ್ಕೆ ಶಿವಸೈನ್ಯ ಮತ್ತು MES ಹೊರಟಿದೆ. ಹಾಗಾಗಿ ಅವರು ಈ ಇಶ್ಯೂ ಪರಿಹಾರ ಆಗುವಂತ ವಿಚಾರ ಬೇಕಾಗಿಲ್ಲ ಅವರಿಗೆ. ಇದು ಒಂದು ಇಶ್ಯೂ ಅಜೆಂಡವಾಗಿರ್ಬೇಕು, ರಾಜಕೀಯ ಅಜೆಂಡವಾಗಿ ಇವತ್ತು ಇದನ್ನ ಬಳಸ್ಕೊಳ್ಳುವಂತ ಕೆಲಸವನ್ನ ಶಿವಸೇನೆ ಮತ್ತು MES ಮಾಡ್ತಿರೋದ್ರಿಂದ ಬಹುಶಃ ಅವರಿಗೆ ಇದು ಪರಿಹಾರ ಆಗೋದು, ಸಮಸ್ಯೆಗೆ ಪರಿಹಾರ ಸಿಗುವ ಪ್ರಶ್ನೆನೆಲ್ಲ ಪರಿಹಾರ ಸಿಗೋದಾದ್ರೂ ಅದು ಯಾವತ್ತೂ ಸಿಕ್ಕಿದೆ. ಮಹಾಜನ್ ವರದಿಯನ್ನ ಅವರು ಒಪ್ಕೊಂಡಿದ್ರು, ತೀರ್ಪು ಕೊಟ್ಟ ಮೇಲೆ ಅದನ್ನ ಧಿಕ್ಕರಿಸಿ ನಿಂತ್ಕೊಂಡ್ರು. ಆಗಿರುವಾಗ ಮಹಾರಾಷ್ಟ್ರದ ಆ ಜನರಿಗೆ ಸಂಸ್ಕಾರ ಇದ್ದಿದ್ರೆ, ಶಿವಸೇನೆಯ MES ಅವರಿಗೆ ಏನಾದ್ರೂ ಸಂಸ್ಕಾರ ಇದ್ದಿದ್ರೆ ಇವತ್ತು ಈ ದೇಶದ ಸಂವಿಧಾನವನ್ನ ಒಪ್ಕೋತಾ ಇದ್ರು, ಆ ಕೊಟ್ಟಂತ ತೀರ್ಪನ್ನ ಒಪ್ಕೊಂಡು ಸುಮ್ಮನ ಆಗ್ತಾ ಇದ್ರು, ಸರಿ ಆಗ್ತಾ ಇದ್ರು. ಅವರಿಗೆ ಈ ದೇಶದ ಸಂವಿಧಾನದ ಬಗ್ಗೆನೂ ಗೌರವ ಇಲ್ಲ, ಮತ್ತೆ ಅವರಿಗೆ ಸಂಸ್ಕಾರವೂ ಇಲ್ಲ. ಹಾಗಾಗಿ ಇದು ಬಗೆಹರಿಯಲಾರದಂತ ವಿಚಾರ ನ್ಯಾಯಾಲಯದಲ್ಲಿದೆ, ನ್ಯಾಯಾಲಯದ ತೀರ್ಪು ಕೊಡೋವರೆಗೂ ಇವರು ಸುಮ್ಮನಿರ್ಬೇಕು. ನಾರಾಯಣ ಗೌಡ್ರಿ, ಇವಾಗ ಹೇಳಿದ್ರಿ ಒಂದು 10 ಗಂಟೆಗೆ ಸುಮಾರು ತಲುಪ್ತೀರಾ ಅಂತ ಬೆಳಗಾವಿಗೆ, ನೀವು ಇವಾಗ ಎಷ್ಟೊತ್ತಿಗೆ ಕರ್ನಾಟಕ ಫ್ಲಾಗ್ ಹಾಯಿಸ್ಟ್ ಮಾಡೋ ಪ್ಲಾನ್ ಇದೆ, ಮತ್ತೆ ನಿಮ್ದು ಫೈನಲಿ ಇವಾಗ ಏನ್ ಇವಾಗ ಫ್ಲಾಗ್ ಹಾಯಿಸ್ಟ್ ಮಾಡ್ಲೇಬೇಕಂತ ನೀವು ಡಿಸೈಡ್ ಮಾಡಿದ್ದೀರಾ? ಹೌದು, ನಾವು ಕನ್ನಡದ ಬಹುದೊಡ್ಡ ಧ್ವಜವನ್ನ ಹಿಡಿದೇ ಹೊರಟಿದ್ದೀವಿ. ಅಲ್ಲಿ ಮಾಡ್ಲೇಬೇಕು, ಕರ್ನಾಟಕದ ಜಾಗ ಅದು, ಕರ್ನಾಟಕದ ಭಾಗವಾಗಿರುವಾಗ ಎಲ್ಲೋ ಬಂದು MES ಮಹಾರಾಷ್ಟ್ರ ರಾಜ್ಯ ಅಂತ ಹೇಳಿ ನಾಮಫಲಕ ಹಾಕ್ತಾರೆ ಕರ್ನಾಟಕದ ಒಳಗಡೆ ಅನ್ನೋದಾದ್ರೆ ಅದನ್ನ 16 ವರ್ಷದಿಂದ ನಮ್ಮ ಪೊಲೀಸ್ನವರು ಸಹಿಸಿಕೊಂಡಿದ್ದಾರೆ. ಅಂದ್ರೆ ಎಷ್ಟೊತ್ತಿಗೆ ಈ ಫ್ಲಾಗ್ ಹಾಯಿಸ್ಟ್ ಮಾಡ್ಬೇಕಂತಿದ್ದೀರಾ ನೀವು? ಸುಮಾರು 10:30-11 ಗಂಟೆಗೆ. ಸರಿ, ಆಲ್ ರೈಟ್, ಥ್ಯಾಂಕ್ಸ್ ಅ ಲಾಟ್ ನಾರಾಯಣ್ ಗೌಡ್ರೆ ಎಲ್ಲ ಮಾಹಿತಿ ನೀಡಿದ್ಕೆ. ದಟ್ ವಾಸ್ ದ ಪ್ರೆಸಿಡೆಂಟ್ ಆಫ್ ದ ಕರ್ನಾಟಕ ರಕ್ಷಣಾ ವೇದಿಕೆ ಫ್ರಮ್ ಕರ್ನಾಟಕ, ದಟ್ ಈಸ್ ನಾರಾಯಣ್ ಗೌಡ, ಹೂ ವಾಸ್ ಸ್ಪೀಕಿಂಗ್ ಟು ಅಸ್, ಗೋಯಿಂಗ್ ಆನ್ ಟು ಸೇ ದಟ್ ಅಟ್ ಅಬೌಟ್ 10:30 ದೇ ವಿಲ್ ಬಿ ಗೋಯಿಂಗ್ ಅಹೆಡ್ ಅಂಡ್ ಹಾಯಿಸ್ಟಿಂಗ್ ದ ಕರ್ನಾಟಕ ಫ್ಲಾಗ್ ಇನ್ ಬೆಳಗಾವಿ. ಆಲ್ಸೋ ವೆಂಟ್ ಆನ್ ಟು ಸೇ ದಟ್ KRV ಆಕ್ಟಿವಿಸ್ಟ್ ಹ್ಯಾವ್ ಬೀನ್ ಅರೆಸ್ಟೆಡ್, ಅಬೌಟ್ ಥೌಸಂಡ್ಸ್ ಆಫ್ ಆಕ್ಟಿವಿಸ್ಟ್ ಹ್ಯಾವ್ ಬೀನ್ ಅರೆಸ್ಟೆಡ್ ಫ್ರಮ್ ಲೇಟ್ ಲಾಸ್ಟ್ ನೈಟ್, ಹೂ ಹವ್ ಬೀನ್ ಕಮಿಂಗ್ ಇನ್ ಫ್ರಮ್ ವೇರಿಯಸ್ ಡಿಸ್ಟ್ರಿಕ್ಟ್ಸ್ ಅಕ್ರಾಸ್ ಕರ್ನಾಟಕ ಟು ಯೆಳ್ಳೂರ್ ಇನ್ ಪ್ರೊಟೆಸ್ಟ್ ಅಗೇನ್ಸ್ಟ್ ದ ಸಿಚುವೇಶನ್ ದೇರ್. ದ ಡಿಸ್ಪ್ಯೂಟ್ ಕಂಟಿನ್ಯೂಸ್ ಟು ರೇಜ್ ಆನ್. ನೌ ಪ್ರಾಯೋರಿಟಿ ಆರ್ಡರ್ಸ್ ಹ್ಯಾವ್ ಬೀನ್ ಇಶ್ಯೂಡ್ ಇನ್ ದಿಸ್ ಪರ್ಟಿಕ್ಯುಲರ್ ಪ್ಲೇಸ್. KRV activists also going on to say that they are using alternate routes to get to Belagavi as the police are guarding the highways looking for any more activists who are heading towards Yellur. KRV activists are being arrested currently as we speak from different parts of North Karnataka as well. Now all of these people who are heading towards Hubli and then Belagavi and the surrounding areas, now all of them moving towards Yellur in particular, are being arrested. There are policemen, there are home guards, there are the personnel from the border security force. Now all of them, a joint effort, are trying to make sure that peace is not disrupted once again in the district of Yellur. Seems like a family ties come before UGC regulations for this professor from Dharwad, Dr. Sharad Babu, who is a professor of Siddappa Kambali Law University, violated rules in his college. Thank you.